ಪೀಡಿಯಾಟ್ರಿಷಿಯನ್ NICU ಇನ್ಚಾರ್ಜ್ ಶ್ರೇಯಸ್ ಮೆಟರ್ನಿಟಿ ಹೋಮ್. ಇಲ್ಲಿ ನಿನ್ನೆ ಡೆಲಿವರಿ ಆಗಿದ್ದ ಮಗು ಗಂಡು ಮಗು. ನಿನ್ನೆ ಡೆಲಿವರಿ 18ನೇ ತಾರೀಕು ಮತ್ತೆ ಬೆಳಗಿನ ಜಾವ 9:30 ಡೆಲಿವರಿ ಆಯ್ತು. ಮಗು ಸ್ವಲ್ಪ ಹುಟ್ಟಿದ ತಕ್ಷಣ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು, ಹೊಟ್ಟೆ ಒಳಗಡೆ ಮೋಷನ್ ನೀರು ಮಾಡ್ಕೊಂಡಂಗಿತ್ತು. ಅದಕ್ಕೋಸ್ಕರ ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ಮಗು ನಾವು ICU ಇಟ್ಟಿದ್ವಿ. ಒಂದೊಂದ್ಸತಿ ಮೋಷನ್ ನೀರು ಜಾಸ್ತಿ ಕುಡಿದ್ರೆ ಈ ರೀತಿ ತೊಂದರೆ ಆಗತ್ತೆ. ಆಕ್ಸಿಜನ್ ಎಲ್ಲ ಹಾಕೊಂಡಿದ್ವಿ. ಇವತ್ತು 19ನೇ ತಾರೀಕು ಬೆಳಗ್ಗೆ ಆಕ್ಸಿಜನ್ ತೆಗ್ದಿದೀವಿ. ಮಗು ಇವಾಗ ಎಲ್ಲ ಚೆನ್ನಾಗಿದೆ. ಹಾಲು ಫುಲ್ ಕೊಡ್ತಾ ಇದೀವಿ. ದಿನ ತುಂಬ ಹುಟ್ಟಿರೋ ಮಗು ಆದ್ರಿಂದ ತಾಯಿ ಹತ್ರನೇ ಹಾಲು ಕೊಟ್ಟು ಉಸಿರಾಟ ಆರಾಮಾಗಿರೋದ್ರಿಂದ ಇವತ್ತು ವಾರ್ಡ್ಗೆ ಶಿಫ್ಟ್ ಮಾಡೋದು ಚಾನ್ಸಸ್.